ಹೇಳ್ತೀನಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡ. ಮನುಷ್ಯನ ಜೀವನದಾಗ ಹುಟ್ಟು ಸಾವು ಹೆಂಗೆ ಒಂದೇ ಸಲ ಬರ್ತೈತಲ್ಲ, ಹಂಗೆ ಹೆಣ್ಣಿಗೆ ತಾಳಿ ಭಾಗ್ಯ ಬರೋದು ಒಂದೇ ಸತವ. ದಯವಿಟ್ಟು ಆ ತಾಳಿ ಯಾರ ಕಟ್ಟಿರಲಿ, ಆ ತಾಳಿ ಮಾತ್ರ ತೆಗ್ಯಾಕೆ ಹೋಗ್ಬೇಡವ ನೀನು. ಅದ ಒಂದು ಮಾತು ನೀನು ಹೇಳಿ. ನಾನು ನಿನ್ಗೆ ಒಂದು ಸತ್ಯ ಹೇಳ್ಬೇಕಿತ್ತು. ನೀನು ತಾಳಿ ಕಟ್ಟಿದ್ದು ಯಾಕೆ ಹಿಂಗೆ ಮಾಡ್ದಿ? ನೀನು ತಾಳಿ ಕಟ್ದ ನೀನ ಅಂತಂದು ಯಾಕೆ ಹೇಳಿಲ್ಲ? ಯಾಕೆ ಇಷ್ಟೆಲ್ಲ ಕಣ್ಣ ಮುಚ್ಚಾಲೆ ಆಟ ಆಡ್ದಿ? ನನ್ನ ಜೀವನ ಜೊತೆಗೆ ಆಟ ಆಡ್ಬಿಟ್ಟಲ್ಲೋ. ನಾ ಬೇಕು ಅಂತ ಕಟ್ಟಿಲ್ಲ. ಇನ್ನೇನು ಮಾಡ್ದಿ? ತಾಳಿ ಕಟ್ದನ್ ಯಾರು ಅಂತಂದು ಅಷ್ಟೆಲ್ಲ ಹುಡ್ಕಾಗತ್ತಿದ್ವಿ, ಜೊತೆಗೆ ಇದ್ಕೊಂಡು ಆಟ ಆಡ್ಬಿಟ್ಟಲ್ಲ ಬಸವಂತು. ನಾನು ಏನು ಮಾಡಿದ್ದೆ ನಿನಗ? ತಪ್ಪು ನಂದ ಐತಿ. ಅವತ್ತ ನಿಮ್ಮ ಮಕ್ಕಳು ಕಟ್ಟಿದ ತಾಳಿನ ಕುಡಿದ ಲಕ್ಷದಾಗ ಬಿಚ್ಚಿ ನಿನ್ನ ಕಟ್ಟಿಬಿಟ್ಟೆ. ಅಂದ್ರ ನಮ್ಮ ಅಕ್ಕಗೂ ತಾಳಿ ಕಟ್ಟಿದಿ, ಅದನ್ನ ಬಿಚ್ಚಿ ನನಗ್ ಕಟ್ಟಿದಿ. ಇಬ್ಬಿಬ್ಬರ ಜೀವನದಾಗ ಆಟ ಆಡಕತ್ತೀಯ. ನಾ ಬೇಕಂತ ಕಟ್ಟಿಲ್ಲ, ಏನೋ ಮಿಸ್ ಆಗಿ ಅವತ್ತು ನನಗೆ ಅರಿವು ಇದ್ದಿದ್ದಿಲ್ಲ, ಹಂಗೆ ತಾಳಿ ಕಟ್ಟಿದೆ. ತಾಳಿ ಅಂದ್ರೆ ಏನ್ ಅನ್ಕಂಡಿ ಬಸವಂತು ನೀನು? ಆಕಿ ಕುತ್ತಿಗೆಗಿದ್ದ ತಗದ್ ನನ್ ಕುತ್ತಿಗೆ ಕಟ್ಟಾಕ, ನನ್ ಕುತ್ತಿಗೆಗಿದ್ದ ತಗದ್ ಬಿಚ್ಚಾಕ ಆಟ ಸಾಮಾನು ಅನ್ಕಂಡಿ ಅದನ್ನ. ಬಹಳ ಪ್ರಯತ್ನ ಪಟ್ಟೆ, ಹೆಂಗಾರ ಮಾಡಿ ತಾಳಿ ತೆಗಿತೀನ ಅಂತಂದು. ನೀ ಕಡೆಗೂ ತಾಳಿ ಬಿಚ್ಚಲಿಲ್ಲ ಅದನ್ನ. ನೋಡಿದ್ದಿ, ನಾನು ನಿಮ್ಮ ಮಕ್ಕಳನ್ನ ಮನಸಾರಿ ಇಷ್ಟಪಟ್ಟೇನಿ. ಆಕಿ ಜೊತೆ ಮದುವೆ ಆಗಿ ಸಂಸಾರ ಮಾಡ್ಬೇಕು ಅಂತ ಅದನಿ. ಅದಕ್ಕೆ ಈ ತಾಳಿ ಬಿಚ್ಚೋಗೋದ್ ಬಿಡು. ನಾನಾ ಕಟ್ಟಿ ತಾಳಿ ಬೇಕಾದ್ರೆ ನಾನಾ ಬಿಸ್ತೇನೆ. ತಾಳಿ ತೆಗಿಬೇಕ? ಏನ್ ಹೇಳತ್ತಿ ನೀನ? ತಾಟಿರ ಗಂಡ ಎದ್ರಾಗಿರ್ಬೇಕಾದ್ರೆ ತಾಳಿ ತೆಗಿಬೇಕ? ತಾಳಿ ತೆಗಿತಾರ ಅನ್ನೋದಾರ ಗೊತ್ತೈತ್ ನಿಂಗ? ಗಂಡ ಸತ್ತಾಗ ತೆಗಿತಾರ, ನೀ ಸಾಯೋ ಅವಾಗ ತೆಗಿತೇನಿ ತಾಳಿನ. ಜ್ಯೋತಿ ಅರಿ ಹೋಯ್ತೆ, ಬದುಕಿನ ಭರವಸೆ ಕತ್ತಲಾಯಿತೆ. ಪ್ರೀತಿಯ ಜ್ಯೋತಿ ಅರಿ ಹೋಯ್ತೆ, ಬದುಕಿನ ಭರವಸೆ ಕತ್ತಲಾಯಿತೆ. ಪ್ರಿಯ ಹೆಸರಲ್ಲಿ ಅಳುತ್ತಿದೆ ಮನಸ್ಸು, ನನ್ನ ಮನಸ್ಸು ಚೂರ